ನೇರ ದಿಟ್ಟ ನಿರಂತರ ಸುದ್ದಿಗಳಿಗಾಗಿ ವೀಕ್ಷಿಸಿ ಕೆಎಸ್ ನ್ಯೂಸ್ ಟಿವಿ ಕನ್ನಡ. ಅರಸೀಕೆರೆಯಲ್ಲಿ ಹಿಂದೂ ಮುಸ್ಲಿಂ ಎಲ್ಲರೂ ಭಾವೈಕ್ಯತೆಯಿಂದ ಒಗ್ಗಟ್ಟಾಗಿ ಸೇರಿ ಗಣೇಶ ಹಬ್ಬವನ್ನು ಆಚರಣೆ ಮಾಡುತ್ತೇವೆ. ಸಲಾಂ ಸಾಹೇಬ್. ವಿಜಯನಗರ ಜಿಲ್ಲೆ ಹರಪನಹಳ್ಳಿ ತಾಲೂಕಿನ ಅರಸೀಕೆರೆ ಗ್ರಾಮದ ಹೊಳಗಿನ ಶ್ರೀ ಕೋಲ ಶಾಂತೇಶ್ವರ ಮಠದ ಆವರಣದಲ್ಲಿ ಶ್ರೀ ಕೋಲ ಶಾಂತೇಶ್ವರ ಸೇವಾ ಸಮಿತಿ ವತಿಯಿಂದ ಗಣೇಶ ಹಬ್ಬದ ಪ್ರಯುಕ್ತ ನಿವೃತ್ತ ಶಿಕ್ಷಕರಿಗೆ, ಊರಿನ ಹಿರಿಯರಿಗೆ ಸನ್ಮಾನ ಕಾರ್ಯಕ್ರಮ ಹಾಗೂ ರಸಮಂಜರಿ ಕಾರ್ಯಕ್ರಮ ಹಾಗೂ ಪ್ರಸಾದದ ವ್ಯವಸ್ಥೆ ಮಾಡಲಾಗಿತ್ತು. ಮುಸ್ಲಿಂ ಸಮಾಜದ ಮುಖಂಡರಾದ ಸಲಾಂ ಸಾಹೇಬ್ ಮಾತನಾಡಿ, ಗಣೇಶ ಎಲ್ಲರಿಗೂ ಒಳ್ಳೆಯ ಬುದ್ಧಿ ನೀಡಲಿ. ನಮ್ಮ ಊರಲ್ಲಿ ಎಲ್ಲಾ ಧರ್ಮದವರು ಸೇರಿ ಗಣೇಶ ಹಬ್ಬವನ್ನು ಆಚರಣೆ ಮಾಡುತ್ತೇವೆ. ಎಲ್ಲಾ ಧರ್ಮ ಒಂದೇ, ಆಚರಣೆಗಳು ಬೇರೆ ಬೇರೆ. ನಾನು ಎಲ್ಲಾ ಧರ್ಮದವರ ಜೊತೆ ಬೆರೆತು ಹಬ್ಬಗಳನ್ನು ಆಚರಣೆ ಮಾಡುತ್ತೇನೆ. ಎಲ್ಲಾ ಹಬ್ಬಗಳಲ್ಲಿಯೂ ಮುಂಚೂಣಿಯಲ್ಲಿರುತ್ತೇನೆ. ನಾವೆಲ್ಲರೂ ಒಂದೇ ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಗಣೇಶನನ್ನು ಕುರಿತು ಪಂಪಣ್ಣ, ನಾಗರಾಜಪ್ಪ ಹಾಗೂ ನಿವೃತ್ತ ಶಿಕ್ಷಕಿ ಲಲಿತಮ್ಮ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ವಿಎಸ್ಎಸ್ಎನ್ ಅಧ್ಯಕ್ಷ ಇಟ್ಟಿಗಿಹಳ್ಳಿ ಬಸವರಾಜ್, ಪಂಪಣ್ಣ, ನಾಗರಾಜಪ್ಪ, ಸಲಾಂ ಸಾಹೇಬ್, ವಾಲ್ಮೀಕಿ ಭಜನಾ ಸಂಘದ ಅಧ್ಯಕ್ಷ ರಂಗಪ್ಪ, ಆರೋಗ್ಯ ಇಲಾಖೆಯ ಓಬಳೇಶ್, ಶಿಕ್ಷಕರಾದ ಲಲಿತಮ್ಮ, ನಿಂಗಪ್ಪ, ಮುಖಂಡರಾದ ಬಿ ಮಂಜುನಾಥ್ ಗೌಡ, ಕೆಂಚಪ್ಪ, ಅಜ್ಜನಗೌಡ, ಕೆ ಮಹಾಂತೇಶ್, ಸೇವಾ ಸಮಿತಿ ಅಧ್ಯಕ್ಷ ಎಂ ಶಿವಕುಮಾರ್, ಗಿರೀಶ್, ಗುರುಬಸವರಾಜ್, ಡಿ ರುದ್ರೇಶ್, ಸೇವಾ ಸಮಿತಿ ಸದಸ್ಯರು, ಊರಿನ ಮುಖಂಡರು, ಗ್ರಾಮಸ್ಥರು ಹಾಗೂ ಶಾಲಾ ಮಕ್ಕಳು ಹಾಜರಿದ್ದರು. ವರದಿ ಮಹೇಶ್, ಅರಸೀಕೆರೆ, ಕೆಎಸ್ ನ್ಯೂಸ್ ಟಿವಿ ಕನ್ನಡ. ನೀವು ಕೂಡ ಇಲ್ಲಿ ಬರ ಮಾಡ್ತಿದ್ದೀರಿ. ಗಣೇಶ ನಮ್ಗೆಲ್ಲರಿಗೂ ಒಳ್ಳೆ ಬುದ್ಧಿ ಕೊಡ್ಲಿ ಅಂತಂದು ಹೇಳಿದ್ವಿ. ಇದೇ ತರ ಊರಲ್ಲಿ ಶಾಂತಿ ನೆಮ್ಮದಿಯಿಂದ ನಮ್ ಗಿರೀಶ್ ಹೇಳಿದ, ಸರ್ವಧರ್ಮನ ಎಲ್ಲಾ ಧರ್ಮನೂ ಒಂದೇ. ನಮ್ಮ ಆಚರಣೆಗಳು ಬೇರೆ ಬೇರೆ ಇದಾವು. ನಾನಂತೂ ಮಾತ್ರ ಎಲ್ಲ ಧರ್ಮೀಯರ ಜೊತೆಗೂ ನಾನು ಬೆತ್ತು ಒಂದಿನ ಮಣ್ಣಾಗಿ ಹೋಗ್ಬೇಕು ಅನ್ನೋದು ನನ್ನ ಭಾವನೆ. ಇಲ್ಲಿ ನನ್ನ ಧರ್ಮ ಒಂದೇ ಅಂತ ಅಲ್ಲ, ಎಲ್ಲ ಧರ್ಮದ ಜೊತೆಗೂ ಒಡನಾಟ. ನನಗೆ ಬಹಳ ಬಾಂಧವ್ಯ. ಹಬ್ಬ ಹರಿದಿದ್ದಲ್ಲಿ ನನಗೆ ಯಾವುದೇ ಹಬ್ಬ ಇರಲಿ ನನಗೆ ಮುಂಚೂಣಿಯಾಗಿರಕ್ಕೆ ಆಸೆ. ಹಂಗಾಗಿ ನಾನು ಯಾವುದೇ ಕಾರ್ಯಕ್ರಮಕ್ಕೆ ಕರೆದ್ರು ಕೂಡ ನಾನು ಎಲ್ಲದರಲ್ಲೂ ಭಾಗಿಯಾಗ್ತೇನೆ. ಭಾಗಿಯಾಗಿ ಆ ಕಾರ್ಯಕ್ರಮದಲ್ಲಿ ನನಗೇನು ಎಷ್ಟು ತಿಳಿತದೋ ಅಷ್ಟರ ಮಟ್ಟಿಗೆ ನಾನು ಒಂದೆರಡು ಮಾತುಗಳು ಹಾಗೂ ನಿಮ್ಮಲ್ಲಿ ನಾನು ಒಬ್ಬನಾಗಿ ಬೆರಿಬೇಕನ್ನೋ ಒಂದು ಭಾವನೆಯಿಂದ ಇಂಥ ಕಾರ್ಯಕ್ರಮಗಳಿಗೆ ನಾನು ಭಾಗಿಯಾಗ್ತೇನೆ. ನನಗೆ ಮಾತಾಡಕ್ಕೆ ತಮಗೆಲ್ಲರಿಗೂ ನನಗೆ ಅವಕಾಶ ಕೊಟ್ಟು ನನಗೊಂದು ಇಷ್ಟೊಂದು ಗೌರವ ಸಲ್ಲಿಸಲಿಕ್ಕೆ ನಿಮ್ಮೆಲ್ಲರಿಗೂ ನಮ್ಮ ಊರಿನ ಪರವಾಗಿ ನಿಮ್ಮೆಲ್ಲ ಯುವಕ